Hi friends, myself Annappa Biradar, MSc B.Ed. in Mathematics. Today I want to discuss about the 6 to 8 CET Maths syllabus for 2019. Okay, notary gallery. Ivattu now arithmetic progression bagge discuss madona. Arithmetic progression andre kannadalli samantara sreni anta. Adralli arithmetic progression andre syllabus kelite andre ಎಚ್ ಪಿ ಐತಿ ಜಿ ಪಿ ಐತಿ. ಜಿ ಪಿ ಅಂದರೆ ಜಾಮೆಟ್ರಿ ಪ್ರೆಡಿಕ್ಷನ್ ಗುಣೋತ್ತರ ಶ್ರೇಣಿ, ಎಚ್ ಪಿ ಅಂದರೆ ಹರಾತ್ಮಕ ಶ್ರೇಣಿ. ಈಗ ಒಂದೊಂದಾಗಿ ನಾವು ಡಿಸ್ಕಸ್ ಮಾಡೋಣ. ಆರ್ಥಮೆಟಿಕ್ ಪ್ರೋಗ್ರೆಸಲ್ಲಿ ಡಿಸ್ಕಸ್ ಮಾಡೋದಕ್ಕಿಂತ ಮೊದಲು ನಾವು ಸಿಕ್ವೆನ್ಸ್ ಅಂದರೆ ಏನು ಅದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಸಿಕ್ವೆನ್ಸ್ ಮೀನ್ಸ್ ವಾಟ್? ಸಿಕ್ವೆನ್ಸ್ ಮೀನ್ಸ್ ದ ಲಿಸ್ಟ್ ಆಫ್ ನಂಬರ್ಸ್ ರಿಟರ್ನ್ ಇನ್ ಎ ಡೆಫಿನೇಟ್ ಆರ್ಡರ್ ಈಸ್ ಕಾಲ್ಡ್ ಎಸ್ ಸಿಕ್ವೆನ್ಸ್. ಅಂದರೆ ಡೆಫಿನೇಟ್ ಆರ್ಡರ್ನಲ್ಲಿ ನಾವು ನಂಬರ್ಸ್ಗಳು ಬರೀಬೇಕು. ಎಲ್ಲಕ್ಕೂ ಒಂದು ಆರ್ಡರ್ ಐತಿ. ಯಾವುದೇ ರೀತಿ ನಾವು ಬೇರೆ ಬೇರೆ ರೀತಿ ಬರೆದ್ರೆ ಕಲ್ಲ ಸಿಕ್ವೆನ್ಸ್ ಅನ್ನೋದು. ಸಿಕ್ವೆನ್ಸ್ ಅನ್ಬೇಕಾದ್ರೆ ಒಂದು ಡೆಫಿನೇಟ್ ಆರ್ಡರ್ ಐತಿ. ಆರ್ಡರ್ ಏನು ಅಂತ ಸ್ವಲ್ಪ ಎಕ್ಸಾಂಪಲ್ ಆಮೇಲೆ ಡಿಸ್ಕಸ್ ಮಾಡ್ರಿ. ನಂತರ ಎರಡನೇ ಸಿಕ್ವೆನ್ಸ್ ಆದ ನಂತರ ಸಿರೀಸ್ ಅಂತ ಬರ್ತದೆ. ಸಿರೀಸ್ ಮೀನ್ಸ್ ವಾಟ್? ದಟ್ ಸಿರೀಸ್ ಮೀನ್ಸ್ ಸಮ್ ಆಫ್ ದಿ ಟರ್ಮ್ಸ್ ಆಫ್ ದ ಸಿಕ್ವೆನ್ಸ್ ಇಸ್ ಕಾಲ್ಡ್ ಎಸ್ ಸಿರೀಸ್. ಅಂದರೆ ಕನ್ನಡದಲ್ಲಿ ಸಿಕ್ವೆನ್ಸ್ ಅಂದ್ರೆ ಶ್ರೇಣಿ ಅಂತಾರೆ. ನೆಕ್ಸ್ಟ್ ನಂತರ ಸಿರೀಸ್ ಅಂದರೆ ಮಾತ್ರ ಅದನ್ನೆಲ್ಲ ಶ್ರೇಣಿ ಅಂತ. ಇದು ಶ್ರೇಣಿ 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 ಅಂದರೆ ವ್ಯವಸ್ಥಿತವಾಗಿ ನಿರೂಪಿಸಲ್ಪಟ್ಟ ಸಂಖ್ಯೆಗಳ ಒಂದು ಗಣ. ಅದಕ್ಕೆ ನಾವು ನಂತರ ಶ್ರೇಣಿ ಅಂತೀವಿ. ಶ್ರೇಣಿ ಅಂದರೆ ಎಲ್ಲ ಟರ್ಮ್ಗಳು ಎಲ್ಲ ಸಿಕ್ವೆನ್ಸ್ ಶ್ರೇಣಿ ಎಲ್ಲ ಶ್ರೇಣಿಗಳ ಎಲ್ಲ ಮಾತ್ರೆಗಳನ್ನು ಕೂಡಿಸ್ತಾರೆ. ಅಂದರೆ ನಡ ಮಧ್ಯದಲ್ಲಿ ಪ್ಲಸ್ ಮೈನಸ್ ಅಂದು ಬರೆದು ಇಟ್ಟಾಗ ಅದಕ್ಕೆ ಶ್ರೇಣಿ ಅಂತ. ಈಗ ನಾವು ನೆಕ್ಸ್ಟ್ ಸ್ವಲ್ಪ ಎಕ್ಸಾಂಪಲ್ ಡಿಸ್ಕಸ್ ಮಾಡೋಣ. ಇವಾಗ ನಾವು ಸಿಕ್ವೆನ್ಸ್ ಅಂದರೆ ಶ್ರೇಣಿ ಅಂತೀವಿ, ಸಿರೀಸ್ ಅಂದರೆ ಶ್ರೇಣಿ. ಈ ಸಿಕ್ವೆನ್ಸ್ ಮತ್ತು ಸಿರೀಸ್ಕ ಏನು ಡಿಫ್ರೆನ್ಸ್ ಅದ ಅನ್ನೋದ್ರ ಬಗ್ಗೆ ನಾವು ಡಿಸ್ಕಸ್ ಮಾಡಿವಿ. ಅದು ಮಾಡೋದಕ್ಕಿಂತ ಮೊದಲು ಸ್ವಲ್ಪ ಎಕ್ಸಾಂಪಲ್ ನೋಡ್ರಿ. ಸಿಸಮ್ ಎಕ್ಸಾಂಪಲ್ಸ್ ಫಾರ್ ಸಿಕ್ವೆನ್ಸ್. ಇನ್ ವಿಚ್ ಆರ್ ದ ಫಾಲೋವಿಂಗ್ ಈ ಸಿಕ್ವೆನ್ಸ್? ಸಿ ದ ಫಸ್ಟ್ ಸಿ 1 2 3 4 5 6 7 8. ಇಟ್ ಇಸ್ ದ ಫಸ್ಟ್ ಎಕ್ಸಾಂಪಲ್. ಈ ಎಕ್ಸಾಂಪಲಲ್ಲಿ ನಮಗೇನು ಅನಿಸ್ತಾ ಇದೆ? 1 2 3 4 5 6 7 8. ನೆಕ್ಸ್ಟ್ ನಂಬರ್ ನಾವು ಈಸಿಲಿ ಐಡೆಂಟಿಫೈ ಮಾಡ್ಬೋದು. 9 ಅಂತ ಹೇಳ್ಬೋದು, ನೆಕ್ಸ್ಟ್ 10 ಹೇಳ್ಬೋದು, ನಂತರ 11 ಹೇಳ್ಬೋದು. ಈಸಿಯಾಗಿ ಹೇಳ್ಬೋದು, ಯಾಕಂದ್ರೆ ಇದು 1 ಐತಿ, ನಂತರ ಪ್ಲಸ್ 1 ಐತಿ, 2 ಐತಿ, ನಂತರ ಪ್ಲಸ್ 1 ಐತಿ, ನಂತರ ಪ್ಲಸ್ 1. ಅಂದರೆ ಎಲ್ಲ ಟರ್ಮ್ನಲ್ಲಿ ಪ್ಲಸ್ 1 ಆ್ಯಡ್ ಮಾಡ್ತಾ ಇದ್ದೀವಿ. ಹೇರ್ ಇನ್ ಆಲ್ ದ ಟರ್ಮ್ ವಿ ಆರ್ ಆ್ಯಡಿಂಗ್ ದಿ ಪ್ಲಸ್ 1. ಈಸಿಲಿ ವಿ ಕ್ಯಾನ್ ಐಡೆಂಟಿಫೈ ದ ನೆಕ್ಸ್ಟ್ ನಂಬರ್ ವಿಚ್ ಇಸ್ ದಟ್. ಈಗ ಈಸಿಲಿ ಆಗಿ ನಾವು ಐಡೆಂಟಿಫೈ ಮಾಡಿವಿ. ಓಕೆ, ನೆಕ್ಸ್ಟ್ ನೋಡಿ 1 4 9 16 25 36. ನೆಕ್ಸ್ಟ್ ನಂಬರ್ ಈಸಿಲಿ ಹೇಳ್ಬೋದು, ಏನು 49 ಅಂತ ಹೇಳ್ಬೋದು, ನೆಕ್ಸ್ಟ್ 64 ಅಂತ ಹೇಳ್ಬೋದು, ನೆಕ್ಸ್ಟ್ 81 ಅಂತ ಹೇಳ್ಬೋದು. ಹೇಗಂದ್ರೆ ಸಿ 1 square is 1 ಆ್ಯಂಡ್ 2 square is 4, 3 square is 9, 4 square is 16, 5 square is 25, 6 square is 36, ನೆಕ್ಸ್ಟ್ ಈಸ್ 7 square is 49, ನೆಕ್ಸ್ಟ್ ಈಸ್ 8 square is 64, ಆ್ಯಂಡ್ ನೆಕ್ಸ್ಟ್ ಅದ್ ಈಸ್ 9 square, ನೆಕ್ಸ್ಟ್ ಈಸ್ 10 square. ಲೈಕ್ ದಟ್. ಅಂದರೆ ನಮ್ಗೆ ಈಸಿಯಾಗಿ ವರ್ಗಗಳು ಅಂತ ಅರ್ಥ ಆಗ್ತದೆ. ಇದೊಂದು ಸಿಸ್ಟಮ್ ಐತಿ, ಇಟ್ ಈಸ್ ಅರೇಂಜ್ಡ್ ಇನ್ ಎ ಡೆಫಿನೇಟ್ ಆರ್ಡರ್, ಡೆಫಿನೇಟ್ ಸಿಸ್ಟಮ್. ಅದಕ್ಕೆ ನಾವು ಆ ಡೆಫಿನೇಟ್ ಆರ್ಡರ್ನ ಎಕ್ಸ್ಪ್ಲೇನ್ ಮಾಡಿದೇವಂದ್ರೆ ಶ್ರೇಣಿ ಐತೆ. ಸಿ ಮೊದಲನೇದ ನಾವು ನ್ಯಾಚುರಲ್ ನಂಬರ್ಸ್ ಐತಿ, ನಂತರ ವರ್ಗಗಳು ಐತಿ. ಒಂದು ಡೆಫಿನೇಟ್ ಆರ್ಡರ್ ಅದ ನೋಡಿ ಈ ಆರ್ಡರ್ದಲ್ಲಿ. ಥರ್ಡ್ ಎಕ್ಸಾಂಪಲ್ ನೋಡ್ರಿ, ಅದೇ ರೀತಿ 2 4 6 8 10 12. ವೀಕಲಂತ ನಾವು ಸಮ ಸಂಖ್ಯೆಗಳು ಅಂತೀವಿ, ಇವನ್ ನಂಬರ್ಸ್ ಅಂತೀವಿ. ಅಂದರೆ ಎಲ್ಲ ನಂಬರ್ 2 4 6 ಈಸಿಲಿ ನಾವು ಇವನ್ ನಂಬರ್ ಆರ್ಡ್ ನಂಬರ್ಸ್ ಎಲ್ಲ ನಾವು ಈಸಿಲಿ ಐಡೆಂಟಿಫೈ ಮಾಡ್ಬೋದು. ಆಲ್ರೆಡಿ ಬೇಸಿಕ್ ಅಂತ ನಮ್ಗೆ ಗೊತ್ತೈತಿ. ಅಥವಾ ಇಲ್ಲಾಂದ್ರೆ ಈ ರೀತಿ ನೋಡ್ಬೋದು, 2 ನಂಬರ್ ಐತಿ, 2ನಲ್ಲಿ 2 ಆ್ಯಡ್ ಮಾಡಿದ್ರೆ 4 ಐತಿ, 4 plus 2 6 ಐತಿ, 6 plus 2 8 ಐತಿ, 8 plus 2 10 ಐತಿ, 10 plus 2 12 ಐತಿ, ನೆಕ್ಸ್ಟ್ ನಂಬರ್ 14 ಅಂತ, ನೆಕ್ಸ್ಟ್ ನಂಬರ್ 16. ಈ ರೀತಿ ನೆಕ್ಸ್ಟ್ ನಂಬರ್ ನಾವು ಆರ್ಡರಾಗಿ ಅರೇಂಜ್ಮೆಂಟ್ ಮಾಡಿವಿ ಅಂದರೆ ದಟ್ ಇಸ್ ಕಾಲ್ಡ್ ಎ ಸೀಕ್ವೆನ್ಸ್. ಸಿ ಲಾಸ್ಟ್ 4th ಎಕ್ಸಾಂಪಲ್ ಆಲ್ಸೊ ಸಿ ದಟ್ 1 8 27 64 125 ಇದೆ. ಇಟ್ ಮೀನ್ಸ್ ದೀಸ್ ನಂಬರ್ಸ್ ಆರ್ ಇಂಡಿಕೇಟೆಡ್ ಆಸ್ ಕ್ಯೂಬ್ಸ್. ಸಿ ದ ಫಸ್ಟ್ 1 cube is 1, ಸೆಕೆಂಡ್ 2 cube is 8, ಥರ್ಡ್ ಇಸ್ 3 cube is 27, 4 cube is 64, 5 cube is 125, ನೆಕ್ಸ್ಟ್ ನೋ ದಟ್ 6 cube 7 cube 8 cube. ವಾಟ್ ಇಸ್ ದ ನಂಬರ್ ಲೈಕ್ ದಟ್? ಇಟ್ ಈಸ್ ಅನ್ ಆರ್ಡರ್ ಆಫ್ ಕ್ಯೂಬ್ಸ್, ಇಟ್ ಇಸ್ ಅನ್ ಆರ್ಡರ್ ಆಫ್ ಕ್ಯೂಬ್ಸ್. ಓಕೆ, ನೆಕ್ಸ್ಟ್ ಸಿ ದಟ್ ಫಿಫ್ತ್ ಎಕ್ಸಾಂಪಲ್. ಇನ್ ದ ಫಿಫ್ತ್ ಎಕ್ಸಾಂಪಲ್ ಸಿ 10 ಇಸ್ ದರ್, 8 ಇಸ್ ದರ್, 6 ಇಸ್ ದರ್, 4 ಇಸ್ ದರ್, 2 ಇಸ್ ದೇರ್. ದಟ್ ಮೀನ್ಸ್
Now consider the second example and fifth example. Sorry, third example and fifth example. In the second example, 2, 4, 6, 8, 10, 12 is there, but here 10, 8, 6, 4, 2. Here, see, easily we can say that the third example is even numbers, but in the fifth example, this also an arrangement is there. Arrangement means see that 10 minus 2, 8, 8 minus 2, 6, 6 minus 2, 4, 4 minus 2, 2. Next is 2 minus 2, 0. Next is minus 2, minus 4, like that. That means here also an order is there. Order. Which is the order? Here subtracting 2. In all the numbers is subtracting 2. This is called as sequence. This is called as sequence. See, in the last example, see that 1 is there, 2 is there. Which is the next number? Suppose 3 is there. Okay, here not there. 4 is there, 5 is there. 7 is there, 8 is there, 9 is there. ಯಾರಾದರೂ ಇಲ್ಲಿ ನೆಕ್ಸ್ಟ್ ನಂಬರ್ ಹೇಳ್ಬೋದು ಏನು 1, 2, 3 ಇರ್ಬೋದು. ಓಕೆ, ಇಲ್ಲ 4 ಇದೆ, 1, 2, 4. ನೆಕ್ಸ್ಟ್ 5, 6 ಇರಬೇಕು, 7 ಐತೆ. ಇದು ಆರ್ಡರ್ನಲ್ಲಿ ಇಲ್ಲ, ಇಟ್ ಇಸ್ ನಾಟ್ ಎ ಆರ್ಡರ್. ಒಂದು ವ್ಯವಸ್ಥಿತದ ಈ ನಂಬರ್ಸ್ಗಳು ಜೋಡಣೆ ಆಗಿಲ್ಲ. ಅದಕ್ಕೇನಂತೇವು, ಇಟ್ ಇಸ್ ನಾಟ್ ಎ ಸೀಕ್ವೆನ್ಸ್. ಅಂದರೆ ನಿಮಗೆಲ್ಲರಿಗೂ ಗೊತ್ತಾಯ್ತು ಸೀಕ್ವೆನ್ಸ್ ಅಂದರೆ ಏನು ಅಂದ್ರೆ ಅದು ಒಂದು ಆರ್ಡರ್ನಲ್ಲಿ ಅರೇಂಜ್ ಮಾಡಿದಿರಬೇಕು. ಆರ್ಡರ್ನಲ್ಲಿ ಅರೇಂಜ್ ಮಾಡಿದ್ದಕ್ಕೆ ನಾವು ಸೀಕ್ವೆನ್ಸ್ ಅಂತೇವು. ಯಾವುದು ಅರೇಂಜ್ಮೆಂಟ್ ಮಾಡಿಲ್ಲ ಅದಕ್ಕೆ ಸೀಕ್ವೆನ್ಸ್ ಅನ್ನೋದು. ಈಗ ನಿಮ್ಗೆ ನನ್ನ ಪ್ರಕಾರ ನಿಮ್ಗೆ ಸೀಕ್ವೆನ್ಸ್ ಅಂದರೆ ಒಂದು ಐಡಿಯಾ ಬಂದಿರಬೇಕು. ಬರಲಿಲ್ಲ ಅಂದ್ರೂ ಮತ್ತೆ ಸ್ವಲ್ಪ ಮುಂದಿನ ಎಕ್ಸಾಂಪಲ್ಗಳು ನೋಡೋಣ. ಈಗ ಸೀಕ್ವೆನ್ಸ್ ಅಂದ್ರೆ ಗೊತ್ತಾಯ್ತು. ನಂತರ ಸೀರೀಸ್ ಅಂದರೆ ಏನು, ಅದ್ರ ಬಗ್ಗೆ ಸ್ವಲ್ಪ ನಿಮ್ಗೆ ಕನ್ಫ್ಯೂಷನ್ ಅದ, ಅದಕ್ಕೆ ಡಿಸ್ಕಸ್ ಮಾಡೋಣ. ಈ ಸೀಕ್ವೆನ್ಸ್ ರಿಸ್ಕ್ ಮೈನರ್ ಡಿಫ್ರೆನ್ಸ್ ಐತಿ. ಸೀಕ್ವೆನ್ಸ್ ಅಂದರೆ ಆರ್ಡರ್ನ ಅರೇಂಜ್ಮೆಂಟ್ ಮಾಡಿದಿರಬೇಕು. ಸೀರೀಸ್ನಲ್ಲಿ ಇನ್ ದ್ಯಾಟ್ ವಿ ಕ್ಯಾನ್ ಆ್ಯಡ್ ಪ್ಲಸ್ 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 ಅದರ್ವೈಸ್ subtracting and all that. That is called as series. Series means the sum of all the numbers is called as series. Whether it is positive or whether it is negative. Negative means all the negative means we can also add the negative. Here all the positive numbers we can add all the positive numbers. This is called as series. This is called as series. Series is denoted by SN, sum of numbers. SN means sum of numbers. This is called a series. In that sequence, you know that here classified as one is AP, another one is GP, lastly that is HP. That means AP means arithmetic progression. Other samantara shredi. Next is GP, geometric progression. Andre gunottara shredi progression is there. See, HP means harmonic progressions. ಸಿ ನಾವು ಈಗ ಒನ್ ಬೈ ಒನ್ ಡಿಸ್ಕಸ್ ಮಾಡೋಣ. ಎ ಪಿ ಅಂದ್ರೇನು, ಜಿ ಪಿ ಅಂದ್ರೇನು, ಎಸ್ ಪಿ ಅಂದ್ರೇನು. ನಿಮ್ಮ ಸಿಲೆಬಸ್ಗೆ ಇರೋದು ಎ ಪಿ, ಜಿ ಪಿ ಮತ್ತು ಎಸ್ ಪಿ. ಇದ್ರ ಬಗ್ಗೆ ನಾವು ಎಕ್ಸಾಮ್ದಾಗ ಯಾವ ರೀತಿ ಕ್ವೆಶನ್ಸ್ ಕೇಳ್ತಾನೆ ಅಂತಂದ್ರೆ ಒಂದೊಂದಾಗಿ ಡಿಸ್ಕಸ್ ಮಾಡೋಣ. ಓಕೆ, ನೆಕ್ಸ್ಟ್ ಇವಾಗ ನಾವು ಎ ಪಿ ಅಂದ್ರೇನು, ಎ ಪಿ ಬರೆದಾಗ ಡಿಸ್ಕಸ್ ಮಾಡೋಣ. ಎ ಪಿ ಅಂದರೆ ಇದನ್ನು ಎಕ್ಸ್ಪೆಂಡೆಡ್ ಫಾರ್ಮ್ ಆರ್ಥಮೆಟಿಕ್ ಪ್ರೋಗ್ರೆಷನ್ ಅಂತ. ಆರ್ಥಮೆಟಿಕ್ ಪ್ರೋಗ್ರೆಷನ್ ಇದರ ಸಿಂಪ್ಲಿಫಿಕೇಶನ್ ಫಾರ್ಮ್ ಎ ಪಿ ಅಂತಾರೆ. ಫಸ್ಟ್ ನಾವು ಎ ಪಿ ಬಗ್ಗೆ ಡಿಸ್ಕಸ್ ಮಾಡೋಣ. ಎ ಪಿ ಅಂದರೆ ಏನು, ಸಮಾಂತರ ಶ್ರೇಣಿ ಅಂತಾರೆ ಕನ್ನಡದಾಗ. ಸಮಾಂತರ ಶ್ರೇಣಿ ಅಂತಾರೆ. ಸಮಾಂತರ ಶ್ರೇಣಿ ಬಗ್ಗೆ ನಾವು ಡಿಸ್ಕಸ್ ಮಾಡೋದು ಮೊದಲಿಗೆ ನೋಡಿ. ವಿತ್ ಸೀಕ್ವೆನ್ಸ್ ಇಸ್ ಕಾರ್ಡ್ ಎಸ್ ಎ ಪಿ ಆ್ಯಂಡ್ ವಿತ್ ಸೀಕ್ವೆನ್ಸ್ ಇಸ್ ಕಾರ್ಡ್ ಎಸ್ ಜಿ ಪಿ ಆ್ಯಂಡ್ ವಿತ್ ಸೀಕ್ವೆನ್ಸ್ ಇಸ್ ಕಾರ್ಡ್ ಎಸ್ ಎಸ್ ಪಿ. ಅಂದರೆ ಮೊದಲಿಗೆ ನಾವು ಎ ಪಿ ಅಂದರೆ ಏನು ಅಂತ ಡಿಸ್ಕಸ್ ಒಂದು ಡೆಫಿನೇಷನ್ ನೋಡೋದು. ಓಕೆ, ಸಮ್ ಎಕ್ಸಾಂಪಲ್ ಐ ವಿಲ್ ರೈಟ್ ದಟ್ ಹಿಯರ್. ಸಪೋಸ್ 2, 4, 6, 8, 10. ಓಕೆ, ಒಂದು ಎಕ್ಸಾಂಪಲ್. ಸೆಕೆಂಡ್ ಎಕ್ಸಾಂಪಲ್ ನೋಡೋಣ. 4, 8, 12, 16, 20 ಆ್ಯಂಡ್ ಸೋ ಆರ್. ಥರ್ಡ್ ಎಕ್ಸಾಂಪಲ್ ಸಿ 1, 4, 9, 16, 25. ಓಕೆ, ಫೋರ್ತ್ ಈಸ್ ದಟ್ ಈಸ್ 2, 3, 4, 5. ಓಕೆ, ನೆಕ್ಸ್ಟ್ ಫಿಫ್ತ್ ಎಕ್ಸಾಂಪಲ್ ಇಸ್ 1, 4, 7, 10. ಓಕೆ, ಐದು ಎಕ್ಸಾಂಪಲ್ ನಾವು ಬರ್ತೀವಿ. ಈ ಐದು ಎಕ್ಸಾಂಪಲ್ದಲ್ಲಿ ಯಾವುದು ಸಮಾಂತರ ಶ್ರೇಣಿ ಮತ್ತು ಯಾವುದು ಸಮಾಂತರ ಶ್ರೇಣಿ ಇಲ್ಲ ಅನ್ನೋದ್ರ ಬಗ್ಗೆ ಡಿಸ್ಕಸ್ ಮಾಡಿ. ಓಕೆ, 2, 4, 6, 8, 10 ಅಂದರೆ ಕನ್ಸಿಡರ್ ಮಾಡಿರಿ, ಇದು ಮೊದಲನೇ ಪದ, ಇದು ನಂತರದ ಪದ,
ನಂತರ ಇವಕ್ಕೆಲ್ಲ ಪದಗಳು ಅಂತೀವಿ. ಮೊದಲನೇ ಪದ ಟರ್ಮ್, ಫಸ್ಟ್ ಟರ್ಮ್ ಇದಕ್ಕೆ ಟಿ ಒನ್ ಅಂತ ಕರಿತೀವಿ ನಾವು. ನೆಕ್ಸ್ಟ್ ಇದಕ್ಕೆ ಟಿ ಟು ಅಂತ ಕರಿತೀವಿ. ನೆಕ್ಸ್ಟ್ ಇದಕ್ಕೆ ಟಿ ತ್ರೀ ಅಂತ ಕರಿತೀವಿ. ಇದಕ್ಕೆ ಟಿ ಫೋರ್ ಅಂತ ಕರಿತೀವಿ. ಇದಕ್ಕೆ ಟಿ ಫೈವ್ ಅಂತ. ಲಾಸ್ಟ್ದು ಟಿ ಎನ್ ಅಂತ ಕರಿತೀವಿ. ಅಂದರೆ ಎಂಥ ಟರ್ಮ್ ಅಂತೀವಿ. ಟಿ ಒನ್ ಅಂದ್ರೆ ಮೊದಲನೇ ಟರ್ಮ್, ಮೊದಲನೇ ಪದ ಎಷ್ಟು ಅಂದರೆ ಎರಡು. ಸೆಕೆಂಡ್ ಟರ್ಮ್ ಎಷ್ಟು ಅಂದರೆ ಫೋರ್. ಥರ್ಡ್ ಟರ್ಮ್ ಎಷ್ಟು ಅಂದರೆ ಸಿಕ್ಸ್. ಫೋರ್ತ್ ಟರ್ಮ್ ಎಷ್ಟು ಅಂದರೆ ಏಯ್ಟ್. ಫಿಫ್ತ್ ಟರ್ಮ್ ಎಷ್ಟು ಅಂದರೆ ಟೆನ್. ಓಕೆ, ಇವೆಲ್ಲ ಟರ್ಮ್ನ ಕನ್ಸಿಡರ್ ಮಾಡಿರಿ. ಪ್ರತಿ ಟರ್ಮ್ದಾಗ ಮೊದಲನೇ ಪದ ಎರಡು, ನೆಕ್ಸ್ಟ್ ಎರಡು, ನೆಕ್ಸ್ಟ್ ನಂತರದ ಪದ ಎಷ್ಟು ಫೋರ್ ಅದ. ಈ ನಂತರ ಪದಕ್ಕೆ ನಾವು ಪ್ಲಸ್ ಟು ಮಾಡ್ತಾ ಇದ್ದೀವಿ. ನಂತರ ಪದಕ್ಕೆ ಪ್ಲಸ್ ಟು ಆ್ಯಡ್ ಮಾಡ್ತಾ ಇದ್ದೀವಿ. ಎಲ್ಲ ಪದಗಳು ಪ್ಲಸ್ ಟು ಆ್ಯಡ್ ಮಾಡ್ತಾ ಇದ್ದೀವಿ. ಇಲ್ಲಿ ಪ್ಲಸ್ ಟು ಅನ್ನೋದೊಂದು ಕಾನ್ಸ್ಟೆಂಟ್ ನಂಬರ್ ಅದ, ನಂಬರ್ ಚೇಂಜ್ ಆಗ್ತಾ ಇಲ್ಲ, ಕಾನ್ಸ್ಟೆಂಟ್ ಟರ್ಮ್ ಅದ. ಅವು ಎಲ್ಲ ಪದಗಳಿಗೆ ಪ್ಲಸ್ ಟು ಆ್ಯಡ್ ಮಾಡ್ತಾ ಇರ್ತೀವಿ. ಅದಕ್ಕೆ ಅನ್ನೋ ಇಲ್ಲಿ ಯಾವ ಅರೇಂಜ್ಮೆಂಟ್ ಐತಿ ಅಂದರೆ ಪ್ಲಸ್ ಟು ಅನ್ನೋ ಪದಗಳನ್ನು ಕೂಡಿಸ್ತಾ ಇದ್ವಿ. ನೆಕ್ಸ್ಟ್ ನೆಕ್ಸ್ಟ್ ನಂತರದ ಪದಗಳು ಬರ್ತಾ ಇದ್ವಿ. ಈ ಲಾಸ್ಟ್ ಪದಕ್ಕೆ ಏನಂತಾರೆ ಟಿ ಎನ್ ಅಂತ ಕರಿತೀವಿ. ಸಪೋಸ್ ಇಲ್ಲ ಟಿ ಎನ್ ಬರಲಿ ನಾವು ಎಷ್ಟು 96 ಅಂತ ಬರೋದು. ಲಾಸ್ಟ್ ಟರ್ಮ್ ಎಷ್ಟು 96 ಅಂತ ಹೇಳ್ಬೋದು. ಈ ಟಿ ಎನ್ ಪದಕ್ಕೆ ಇನ್ನೊಂದು ಹೆಸರು ಏನೈತಿ ಅಂದ್ರೆ ಎಲ್ ಅಂತ ಕರಿತೀವಿ. ಅಲ್ಲಿ ಈ ಮೊದಲನೇ ಪದಕ್ಕೆ ಏನು ಕರಿತೀವಿ ಅಂದರೆ ಎ ಅಂತ ಕರಿತೀವಿ. ಮೊದಲೇ ಪದ ಎ, ಮತ್ತು ನಂತರ ಪದ ಫೋರ ಸಿಕ್ಸ ಏಟ್ ಅಟ್ಟ ಕೊನೆಯ ಪದಕ್ಕೆ ನಾವು ಟಿ ಎನ್ ಅಂತಲೂ ಕರಿಬೋದು, ಅಥವಾ ಲಾಸ್ಟ್ ಟರ್ಮ್ ಅಂತ ಎಲ್ ಅಂತಲೂ ಕರಿಬೋದು. ನೋಡಿ, ಈ ಎಲ್ಲ ಪದಗಳಲ್ಲಿ ಪ್ಲಸ್ ಟು ಆ್ಯಡ್ ಆಗಿದೆ. ಯಾವಾಗಲೂ ಸಮಾಂತರ ಸೈಡ್ ಏನಂತೀವಿ ನೋಡಿರಿ, ಅಂದರೆ ಹಿಂದಿನ ಪದಕ್ಕೆ ಮುಂದಿನ ಪದ ಬರಬೇಕಾದ್ರೆ ಒಂದು ಸ್ಥಿರ ಸಂಖ್ಯೆಯಿಂದ ಕೂಡಿಸ್ತೀವಿ. ಅಂಥ ಒಂದು ವ್ಯವಸ್ಥೆ ಏನಂತೀವಿ ಸಮಾಂತರ ಸೈಡಿ ಅಂತೀವಿ. ಸಿ ಇನ್ ದ ಟೈಪ್ ಎಕ್ಸಾಂಪಲ್, ದಿಸ್ ಇಸ್ ದ ಫಸ್ಟ್ ಟರ್ಮ್, ದಿಸ್ ಇಸ್ ದ ನೆಕ್ಸ್ಟ್ ಟರ್ಮ್, ಮೀನ್ಸ್ ದಟ್ ಸೆಕೆಂಡ್ ಟರ್ಮ್, ಥರ್ಡ್ ಟರ್ಮ್, ಫೋರ್ತ್ ಟರ್ಮ್. ಇನ್ ಈಸ್ ಟರ್ಮ್ ಆ್ಯಡಿಂಗ್ ಪ್ಲಸ್ ಟು, ಇನ್ ಈಸ್ ಟರ್ಮ್ ಆ್ಯಡಿಂಗ್ ಪ್ಲಸ್ ಟು. ಸಿ ದ ನೆಕ್ಸ್ಟ್ ಟರ್ಮ್ 4, 8, 12, 16, 20 ಇಸ್ ದರ್. ಇನ್ ದಿಸ್ ಆಲ್ ದ ಟರ್ಮ್ಸ್, ಸಿ ದ ಫಸ್ಟ್ ಟರ್ಮ್ ಇಸ್ 4, ದ ನೆಕ್ಸ್ಟ್ ಟರ್ಮ್ ಇಸ್ 8, ಮೀನ್ಸ್ ಹೇರ್ ಆ್ಯಡಿಂಗ್ 4, ಪ್ಲಸ್ 4. ಹೇರ್ ಆ್ಯಡಿಂಗ್ ಕಾನ್ಸ್ಟೆಂಟ್ ಟರ್ಮ್, ದಟ್ ಈಸ್ ಕಾಲ್ಡ್ ಆಸ್ ಆರ್ಥಮೆಟಿಕ್ ಪ್ರೋಗ್ರೆಷನ್. ಆರ್ಥಮೆಟಿಕ್ ಪ್ರೋಗ್ರೆಷನ್ ಮೀನ್ಸ್ ಸಿ ದಟ್ ಇನ್ ದಟ್ ಆಲ್ವೇಸ್ ದ ಟರ್ಮ್ ಆ್ಯಂಡ್ ಇಟ್ಸ್ ಪ್ರೆಸಿಡೆಂಟ್ ಟರ್ಮ್. ಸಪೋಸ್ ಇಫ್ ಯು ಕನ್ಸಿಡರ್ 4, ದಿಸ್ ಇಸ್ ದ ಟರ್ಮ್, ಇನ್ ದಿಸ್ ಪ್ರೆಸಿಡೆಂಟ್ ಟರ್ಮ್ ಇಸ್ 2, ದ ಟರ್ಮ್ ಆ್ಯಂಡ್ ಇಟ್ಸ್ ಪ್ರೆಸಿಡೆಂಟ್ ಟರ್ಮ್, ದರ್ ಡಿಫ್ರೆನ್ಸ್ ಇಸ್ ಆಲ್ವೇಸ್ ಕಾನ್ಸ್ಟೆಂಟ್. ಸಿ ಸಪೋಸ್ ಡಿ ಈಕ್ವಲ್ ಟು ಟಿ ಟು ಮೈನಸ್ ಟಿ ಒನ್, ಅಂದರೆ ಒಂದು ಪದ ಮತ್ತು ಅದರ ಹಿಂದಿನ ಪದಗಳ ನಡುವಿನ ವ್ಯತ್ಯಾಸ ಕಾನ್ಸ್ಟೆಂಟ್ ಇರಬೇಕು. ಅದಕ್ಕೆ ಏನಂತೀವಿ ಡಿಫ್ರೆನ್ಸ್ ಅಂತೀವಿ, ಕಾಮನ್ ಡಿಫ್ರೆನ್ಸ್. ಅದಕ್ಕೆ ಸಿ ಡಿ ಅಂತೀವಿ, ಕಾಮನ್ ಡಿಫ್ರೆನ್ಸ್ ಅಂತ ಕರಿತೀವಿ. ಇಲ್ಲಿ ಕಾಮನ್ ಡಿಫ್ರೆನ್ಸ್ ಯೂಶ್ವಲಿ ನಾವು ಏನಪ್ಪ ಅಂದರೆ ಡಿ ಇಂದ ಗುರುತಿಸ್ತೀವಿ. ಡಿ ಅಂದರೆ ಟಿ ಟು ಮೈನಸ್ ಟಿ ಒನ್. ಸಪೋಸ್ ಡಿ ಅಂದರೆ ನಾವು ಈ ರೀತಿ ಹೇಳ್ಬೋದು, ಟಿ ತ್ರೀ ಮೈನಸ್ ಟಿ ಟು ಅಂತ ಹೇಳ್ಬೋದು. ನಂತರ ಡಿ ಕೊಟ್ಟು ಟಿ ಫೋರ್ ಮೈನಸ್ ಟಿ ತ್ರೀ ಅಂತ ಹೇಳ್ಬೋದು, ಟಿ ಫೈವ್ ಮೈನಸ್ ಟಿ ಫೋರ್ ಅಂತ ಹೇಳ್ಬೋದು. ಅಂದರೆ ಸಮಾಂತರ ಸರಣಿ ಅಂದರೆ ಯಾವುದೇ ಒಂದು ವ್ಯವಸ್ಥೆಯಲ್ಲಿ, ಅಂದರೆ ಶ್ರೇಣಿಯಲ್ಲಿ ಪದ ಮತ್ತು ಅದರ ಹಿಂದಿನ ಪದಗಳು, ಯಾವುದೇ ಪದ ನಾವು ಕನ್ಸಿಡರ್ ಮಾಡ್ಬೋದು. ಸೆಕೆಂಡ್ ಮಾಡ್ಬೋದು, ಥರ್ಡ್ ಮಾಡೋದು, ಫೋರ್ತ್. ಸಪೋಸ್ ಹಿಯರ್ ಸಿ ಥರ್ಡ್ ಟರ್ಮ್ ಮೈನಸ್ ಸೆಕೆಂಡ್ ಟರ್ಮ್, 12 - 8 = 4, 16 - 12 = 4. ಸಪೋಸ್ ಇಫ್ ಯು ಕನ್ಸಿಡರ್ ದಿಸ್ ಟರ್ಮ್ ಆ್ಯಂಡ್ ಪ್ರೆಸಿಡೆಂಟ್ ಟರ್ಮ್ ಇಸ್ 12, 16 - 12 = 4. ಸಪೋಸ್ ಯು ಆರ್ ಕನ್ಸಿಡರ್ 20, ದಿಸ್ ಇಸ್ 1, 2, 3, 4, ಫಿಫ್ತ್ ಟರ್ಮ್ ಇಸ್ ದರ್ ಟಿ ಫಿಫ್ತ್ ಮೈನಸ್ ಟಿ ಫೋರ್, ಹಿಯರ್ ಆಲ್ಸೋ ಪ್ಲಸ್ 4, ದಟ್ ಆಲ್ ದಟ್ ಈಸ್ ಪ್ಲಸ್ 4 ಇಸ್ ದರ್ ಹಿಯರ್. ದ ಆರ್ಥಮೆಟಿಕ್ ಪ್ರೋಗ್ರೆಷನ್ ಮೀನ್ಸ್ ದ ಟರ್ಮ್ ಆ್ಯಂಡ್ ಇಟ್ಸ್ ಪ್ರೆಸಿಡೆಂಟ್ ಟರ್ಮ್, ದರ್ ಡಿಫ್ರೆನ್ಸ್ ಇಸ್ ಆಲ್ವೇಸ್ ಕಾನ್ಸ್ಟೆಂಟ್, ದಟ್ ಕಾನ್ಸ್ಟೆಂಟ್ ಈಸ್ ಕಾಲ್ಡ್ ಎಸ್ ಡಿಫ್ರೆಂಟ್, ದಟ್ ಸಿಸ್ಟಮ್ ಇಸ್ ಕಾಲ್ಡ್ ಎಸ್ ದಟ್ ಇಸ್ ಆರ್ಥಮೆಟಿಕ್ ಪ್ರೋಗ್ರೆಷನ್ಸ್. ಸಿ ಥರ್ಡ್ ಎಕ್ಸಾಂಪಲ್, 1, 4, 9, 16, 25 ಇಸ್ ದರ್ ಹಿಯರ್. ಸಪೋಸ್ ಫಸ್ಟ್ ಟರ್ಮ್ ಇಸ್ 1, ಸೆಕೆಂಡ್ ಟರ್ಮ್ ಇಸ್ 4, ಥರ್ಡ್ ಟರ್ಮ್ ಇಸ್ 9, ಫೋರ್ಥ್ ಟರ್ಮ್ ಇಸ್ 16, ಫಿಫ್ತ್ ಟರ್ಮ್ ಇಸ್ 25. ಸಿ 4 - 1 = 3, 9 - 4 = 5, 16 - 9 = 7, 25 - 16 = 9. ಇನ್ ದಿಸ್ ಎಕ್ಸಾಂಪಲ್ ಡಿಫ್ರೆನ್ಸ್ ಈಸ್ ಕಾನ್ಸ್ಟೆಂಟ್ ಆರ್ ನಾಟ್, ಮೀನ್ಸ್ ಡಿಫ್ರೆನ್ಸ್ ಇಸ್ ನಾಟ್ ಕಾನ್ಸ್ಟೆಂಟ್. ಸಿ ದಟ್ ಹಿಯರ್ 1, ದಿಸ್ ಇಸ್ 3 ಇಸ್ ದ ಡಿಫ್ರೆನ್ಸ್, ಬಟ್ ಹಿಯರ್ 9 - 4 = 5 ಇಸ್ ದ ಡಿಫ್ರೆನ್ಸ್. ಹಿಯರ್ 16 - 9 ಮೀನ್ಸ್ ಹೌ ಮಚ್, 7 ಇಸ್ ದ ಡಿಫ್ರೆನ್ಸ್, 25 - 16 = 9 ಇಸ್ ದ ಡಿಫ್ರೆನ್ಸ್. ಡಿಫ್ರೆನ್ಸ್ ಈಸ್ ಚೇಂಜಿಂಗ್, ದಿಸ್ ಸಿಸ್ಟಮ್ ಈಸ್ ನಾಟ್ ಎ ಆರ್ಥಮೆಟಿಕ್ ಪ್ರೋಗ್ರೆಷನ್. ಆರ್ಥಮೆಟಿಕ್ ಪ್ರೋಗ್ರೆಷನ್ ಅನ್ಬೇಕಾದ್ರೆ ಅದರಲ್ಲಿ ಮೊದಲನೇ ಪದ ಮತ್ತು ಅದರ ಹಿಂದಿನ ಪದಗಳ ನಡುವಿನ ವ್ಯತ್ಯಾಸ ಒಂದು ಸ್ಥಿರ ಇರಬೇಕು. ಅಂಥ ಒಂದು ಶ್ರೇಣಿ ನಾವು ಸಮಾಂತರ ಶ್ರೇಣಿ ಅಂತ ಕರಿತೀವಿ. ಸಮಾಂತರ ಶ್ರೇಣಿಯಲ್ಲಿ ಮೊದಲನೇ ಪದಕ್ಕೆ ಎ ಅಂತ ಗುರುತಿಸ್ತೀವಿ,
ಕೊನೆಯ ಪದಕ್ಕೆ ಟಿ ಎಲ್ ಅಂತ ಗುರುತಿಸ್ತೇವೆ. ಅದೊಂದು ಜನರಲ್ ಫಾರ್ಮುಲಾ ಬರ್ತದೆ. ನಾವು ಯಾವುದೇ ಪದ ಮತ್ತು ಮೊದಲನೇ ಪದ ಇರ್ಬೋದು, ಸಾಮಾನ್ಯ ವ್ಯತ್ಯಾಸ ಇರ್ಬೋದು, ಟ್ರೆಂಡ್ ಇಡಬೇಕಾದ್ರೆ ಒಂದು ಫಾರ್ಮುಲಾ ಬರ್ತದೆ. ಆ ಫಾರ್ಮುಲಾ ಏನಂದ್ರೆ ಟಿ ಎಲ್ ಈಕ್ವಲ್ ಟು ಎ ಪ್ಲಸ್ ಎನ್ ಮೈನಸ್ ಒನ್ ಇಂಟು ಡಿ. ಇದು ಜನರಲ್ ಫಾರ್ಮುಲಾ ಐತಿ. ಈ ಫಾರ್ಮುಲಾ ಮೇಲೆ ಒಂದು ಎಕ್ಸಾಂಪಲ್ ಕೇಳ್ತಾನೆ, ಯಾವ ರೀತಿ ಕೇಳ್ತಾನೆ ಮತ್ತು ಮುಂದಿನ ಕ್ಲಾಸ್ದಾಗ ನಾವು ಡಿಸ್ಕಸ್ ಮಾಡ್ಯಾರ. ಅಂದರೆ ಟಿ ಎಲ್ ನಂಬರ್ ಆಫ್ ಟರ್ಮ್ಸ್ ಈಕ್ವಲ್ ಟು ಎ ಮೀನ್ಸ್ ಫಸ್ಟ್, ಎನ್ ಮೀನ್ಸ್ ಟೋಟಲ್ ನಂಬರ್ ಆಫ್ ಟರ್ಮ್ಸ್, ಆ್ಯಂಡ್ ಡಿ ಈಸ್ ಡಿಫ್ರೆನ್ಸ್. ಅದ ಬಗ್ಗೆ ಸ್ವಲ್ಪ ಡಿಸ್ಕಸ್ ಮಾಡೋಣ. ಅದಕ್ಕೆ ಬಿಫೋರ್ ನಾವು ಫೋರ್ತ್ ಪ್ರಾಬ್ಲಮ್ ನೋಡೋಣ. ಇಲ್ಲಿ ಇದು ಸಮಾಂತರ ಸಿಡಿ ಅದ ಇಲ್ಲ ಅಂತ ಡಿಸ್ಕಸ್ ಮಾಡೋಣ. ಟೂ ತ್ರೀ ಮೀನ್ಸ್ ಡಿಫ್ರೆನ್ಸ್ ಇಸ್ ಒನ್, ತ್ರೀ ಫೋರ್ ಡಿಫ್ರೆನ್ಸ್ ಒನ್, ಫೋರ್ ಫೈವ್ ಡಿಫ್ರೆನ್ಸ್ ಒನ್, ಇದು ಸಮಾಂತರ ಸಿಡಿ ಅಂತ ಹೇಳ್ತೀವಿ ನಾವು. ಲಾಸ್ಟಲ್ಲಿ ನೋಡಿ, ಒನ್ ಫೋರ್ ಡಿಫ್ರೆನ್ಸಸ್ ಟು ತ್ರೀ, ಫೋರ್ ಸೆವೆನ್ ಡಿಫ್ರೆನ್ಸಸ್ ಟು ತ್ರೀ, ಸೆವೆನ್ ಟೆನ್ ಡಿಫ್ರೆನ್ಸ್ ತ್ರೀ. ಅಂದರೆ ಎಲ್ಲದರಲ್ಲಿ ಡಿಫ್ರೆನ್ಸ್ ತ್ರೀ ಐತಿ. ಇದು ಕೂಡ ಸಮಾಂತರ ಸರಣಿ, ಇದು ಕೂಡ ಸಮಾಂತರ ಸರಣಿ. ಈ ಐದು ಎಕ್ಸಾಂಪಲ್ನಲ್ಲಿ ಥರ್ಡ್ ಒನ್ ಮಾತ್ರ ನಾವು ಸಮಾಂತರ ಸರಣಿ ಆಗಲ್ಲ, ಯಾಕಂದರೆ ಅಲ್ಲಿ ಡಿಫ್ರೆನ್ಸ್ ಕಾನ್ಸ್ಟೆಂಟ್ ಇಲ್ಲ ಅಂತ ಹೇಳ್ಬೋದು. ಓಕೆ, ನೆಕ್ಸ್ಟ್ ನಾವು ಏನು ಡಿಸ್ಕಸ್ ಮಾಡೋಣ ನೋಡೋಣ ಗೆಳೆಯರೇ. ಈಗಾಗಲೇ ನಾವು ಎ ಪಿ ಬಗ್ಗೆ ಡಿಸ್ಕಸ್ ಮಾಡೀವಿ, ಈಗ ನಾವು ಜಿ ಪಿ ಬಗ್ಗೆ ಡಿಸ್ಕಸ್ ಮಾಡೋಣ. ಜಿ ಪಿ ಅಂದರೆ ಜಿಯೋಮೆಟ್ರಿ ಪ್ರೋಗ್ರೆಷನ್. ಅಂದರೆ ನಿಮಗೆಲ್ಲರೂ ಗೊತ್ತಿರೋ ಹಾಗೆ ಗುಣೋತ್ತರ ಶ್ರೇಣಿ ಅಂತಕ್ಕಂಥದ್ದು, ಇದಕ್ಕೆ ಗುಣೋತ್ತರ ಶ್ರೇಣಿ ಅಂತ ಕರಿತೀವಿ ನಾವು. ಈಗ ಗುಣೋತ್ತರ ಶ್ರೇಣಿ ಬಗ್ಗೆ ನಾವು ಡಿಸ್ಕಸ್ ಮಾಡೋಣ. ಈಗಾಗಲೇ ನಮಗೆ ಎ ಪಿ ಅಂದ್ರೆ ಗೊತ್ತಾಗಿದೆ. ಎ ಪಿ ಅಂದರೆ ಏನು ಅಂದರೆ ಅದರಲ್ಲಿ ಡಿಫ್ರೆನ್ಸ್ ಕಾನ್ಸ್ಟೆಂಟ್ ಇರಬೇಕು. ದ ಟರ್ಮ್ ಆ್ಯಂಡ್ ಇಟ್ಸ್ ಪ್ರೆಸೆಂಟ್ ಟರ್ಮ್ ಈಸ್ ಆಲ್ವೇಸ್ ದ ಡಿಫ್ರೆನ್ಸ್ ಇಸ್ ಕಾನ್ಸ್ಟೆಂಟ್. ದಟ್ ಈಸ್ ಕಾಲ್ಡ್ ಈಸ್ ಆರ್ಥಮೆಟಿಕ್ ಪ್ರೋಗ್ರೆಷನ್ಸ್. ಹಿಯರ್ ವಾಟ್ ಇಸ್ ದ ಮೀನಿಂಗ್ ಆಫ್ ಅ ಜಿಯೋಮೆಟ್ರಿಕ್ ಪ್ರೋಗ್ರೆಷನ್ಸ್? ದಟ್ ಈಸ್ ಸಿ ಇನ್ ದಟ್ ಡಿ ಈಕ್ವಲ್ ಟು ನೋ ದಟ್ ಟಿ ಟು ಮೈನಸ್ ಟಿ ಒನ್, ದಟ್ ಇಸ್ ದ ಫಾರ್ಮುಲಾ ಫಾರ್ ಡಿಫ್ರೆನ್ಸ್. ಬಟ್ ಇನ್ ದಟ್ ಎಕ್ಸಾಂಪಲ್ ಸಿ ಸಮ್ ಎಕ್ಸಾಂಪಲ್ ಇನ್ ದಟ್ ಜಿ ಪಿ. ಸಪೋಸ್ ಟೂ ಫೋರ್ ಏಟ್ ಸಿಕ್ಸ್ಟೀನ್ ಥರ್ಟಿ ಟು ಸಿಕ್ಸ್ಟಿ ಫೋರ್. ಓಕೆ, ನೆಕ್ಸ್ಟ್ ಸೆಕೆಂಡ್ ಎಕ್ಸಾಂಪಲ್ ಇಸ್ ಫೋರ್ ಏಟ್ ಟುವೆಲ್ ಸಿಕ್ಸ್ಟೀನ್ ಟ್ವೆಂಟಿ. ನೆಕ್ಸ್ಟ್ ಈಸ್ ಥರ್ಡ್ ಈಸ್ ಹಂಡ್ರೆಡ್ ಟೆನ್ ಒನ್ ಲೈಕ್ ದಟ್. ದಟ್ಸ್ ಫೋರ್ತ್ ಎಕ್ಸಾಂಪಲ್ ಈಸ್ ದಟ್ ಈಸ್ ಫೈವ್ ಟೆನ್ ಫಿಫ್ಟೀನ್ ಟ್ವೆಂಟಿ ಆ್ಯಂಡ್ ಲೈಕ್ ದಟ್. ಸಿ ಜಿ ಪಿ ಮೀನ್ಸ್ ಫಾರ್ ದಟ್. ಜಿ ಪಿ ಅಂದರೆ ಗುಣೋತ್ತರ ಸ್ಟಡಿ ಅಂದರೆ ನಾವು ಡಿಸ್ಕಸ್ ಮಾಡಿದ್ವಿ. ಸಿ ಮೊದಲನೇ ಪದ ಎಷ್ಟು? ಟೂ ಐತಿ. ಸೆಕೆಂಡ್ ಎರಡನೇ, ಇವಾಗ ನಾವು ಮೊದಲನೇ ಎಕ್ಸಾಂಪಲ್ ನೋಡೋಣ. ಟೂ ಫೋರ್ ಏಟ್ ಸಿಕ್ಸ್ಟೀನ್ ಥರ್ಟಿ ಟು ಸಿಕ್ಸ್ಟಿ ಫೋರ್ ಐತಿ. ಅಂದರೆ ಮೊದಲನೇ ಪದ ಎರಡು ಐತಿ, ನಂತರದ ಪದ ನಾಲ್ಕು, ಮೂರನೇ ಪದ ಎಂಟು, ನಾಲ್ಕನೇ ಪದ ಸಿಕ್ಸ್ಟೀನ್, ಥರ್ಟಿ ಟು ಸಿಕ್ಸ್ಟಿ ಫೋರ್ ಐತಿ. ಈ ಎಲ್ಲ ಎಕ್ಸಾಂಪಲ್ದಲ್ಲಿ ನೋಡಿರಿ, ಟೂ ಪ್ಲಸ್ ಟು ಫೋರ್, ಫೋರ್ ಪ್ಲಸ್ ಟು ಸಿಕ್ಸ್, ಇಲ್ಲ ಫೋರ್ ಪ್ಲಸ್ ಫೋರ್ ಆಗಿದೆ, ಏಟ್ ಪ್ಲಸ್ ಏಟ್ ಆಗಿದೆ, ಡಬಲ್ ಅನ್ನಿಸ್ತಾ ಇದೆ. ಅಂದರೆ ಈ ರೀತಿ ಥಿಂಕ್ ಮಾಡಿರಿ, ಟೂ ಇಂಟು ಟು ಫೋರ್, ಫೋರ್ ಇಂಟು ಟು ಏಟ್, ಏಟ್ ಇಂಟು ಟು ಸಿಕ್ಸ್ಟೀನ್, ಸಿಕ್ಸ್ಟೀನ್ ಇಂಟು ಟು ಥರ್ಟಿ ಟು, ಥರ್ಟಿ ಟು ಇಂಟು ಟು ಸಿಕ್ಸ್ಟಿ ಫೋರ್ ಆಗಿದೆ. ಅಂದರೆ ಮೊದಲನೇ ಪದಕ್ಕೆ ಎರಡನೇ ಎರಡರಿಂದ ಗುಣಿಸ್ತಾ ಇದ್ದೀವಿ, ಎರಡನೇ ಪದಕ್ಕೆ ಎರಡರಿಂದ ಗುಣಿಸ್ತಾ ಇದ್ದೀವಿ, ನಂತರದ ಪದಕ್ಕೆ ಎರಡರಿಂದ ಗುಣಿಸ್ತಾ ಇದ್ದೀವಿ. ಈ ರೀತಿ ಗುಣಿಸ್ತಾ ಇದ್ದಾಗ ನಮಗೆ ಸಂಖ್ಯೆಗಳು ಬರ್ತಾ ಇವೆ. ಅಂದರೆ ಸಿ ಸಪೋಸ್ ಕನ್ಸಿಡರ್ ಎನಿ ಟರ್ಮ್. ಸಪೋಸ್ ಇಫ್ ಯು ಕನ್ಸಿಡರ್ ಸಿಕ್ಸ್ಟೀನ್, ಸಿಕ್ಸ್ಟೀನ್ ಡಿವೈಡ್ ಬೈ ಏಟ್ ಟೂ, ಏಟ್ ಡಿವೈಡ್ ಬೈ ಫೋರ್ ಟೂ, ಫೋರ್ ಡಿವೈಡ್ ಬೈ ಟೂ ಟೂ. ಅಂದರೆ ಇಲ್ಲಿ ನಾವು ಜಿಯೋಮೆಟ್ರಿಕ್ ಪ್ರೋಗ್ರೆಷನ್ನಲ್ಲಿ ಡಿವೈಡ್ ಮಾಡಿ ಟಿ ಟೂ ಡಿವೈಡ್ ಬೈ ಟಿ ಒನ್, ದೇರ್ ರೇಷಿಯೋ ಈಸ್ ಆಲ್ವೇಸ್ ಕಾನ್ಸ್ಟೆಂಟ್. ಆದರೆ ರೇಷಿಯೋ ಕಾಮನ್ ರೇಷಿಯೋ ಅಂತೇವೆ. ಟಿ ಟೂ ಅಂದರೆ ಸೆಕೆಂಡ್ ಟರ್ಮ್, ಟಿ ಒನ್ ಅಂದರೆ ಫಸ್ಟ್ ಟರ್ಮ್. ಸೆಕೆಂಡ್ ಟರ್ಮ್ ಫಸ್ಟ್ ಟರ್ಮ್ ಡಿವೈಡ್ ಮಾಡಿದಾಗ ಅದೊಂದು ಕಾನ್ಸ್ಟೆಂಟ್ ನಂಬರ್ ಬರ್ತದೆ. ಆ ನಂಬರ್ ಏನಂತೇವೆ? ರೇಷಿಯೋ ಅಂತೇವೆ, ಸಾಮಾನ್ಯ ಅನುಪಾತ ಅಂತೇವೆ. ನಮ್ಮಲ್ಲಿ ಎರಡನೇ ಪದಕ್ಕೆ ಮೊದಲನೇ ಪದದಿಂದ ಭಾಗಿಸಿದಾಗ ಬರುವ ಸಂಖ್ಯೆ ಏನಂತೇವೆ? ಸಾಮಾನ್ಯ ಅನುಪಾತ ಅಂತೇವೆ. ಅನುಪಾತ ಅದಕ್ಕೆ ಆರರಿಂದ ಸೂಚಿಸ್ತೇವೆ. ಇಲ್ಲಿ ನೋಡಿ ಎಕ್ಸಾಂಪಲ್ದಲ್ಲಿ ಫೋರ್ ಡಿವೈಡ್ ಬೈ ಟು ಟೂ, ಏಟ್ ಡಿವೈಡ್ ಬೈ ಫೋರ್ ಟೂ, ಸಿಕ್ಸ್ಟೀನ್ ಡಿವೈಡ್ ಬೈ ಏಟ್ ಟೂ, ಥರ್ಟಿ ಟು ಡಿವೈಡ್ ಬೈ ಸಿಕ್ಸ್ಟೀನ್ ಟೂ, ಸಿಕ್ಸ್ಟಿ ಫೋರ್ ಡಿವೈಡ್ ಬೈ ಟೂ ಟೂ. ಅಲ್ಲಿ ಸಮಾಂತರ ಸೆಡ್ದಲ್ಲಿ ಏನಿತ್ತು? ಡಿಫ್ರೆನ್ಸ್ ಕಾನ್ಸ್ಟೆಂಟ್ ಇತ್ತು, ಇಲ್ಲಿ ರೇಷಿಯೋ ಕಾನ್ಸ್ಟೆಂಟ್ ಅದ. ಇಲ್ಲಿ ನೋಡಿ ಎಕ್ಸಾಂಪಲ್ ಏಟ್ ಡಿವೈಡ್ ಬೈ ಫೋರ್ ಫೋರ್, ಇಲ್ಲಿ ನೋಡಿ ಇದು ಆಗಲ್ಲ ನೋಡಿ, ಟು ಡಿವೈಡ್ ಬೈ ಏಟ್ ಆಗಲ್ಲ. ಅದಕ್ಕೆ ಇದು ಗುಣೋತ್ತರ ಸರಣಿ ಅಲ್ಲ, ಇದು ಗುಣೋತ್ತರ ಸರಣಿ. ನೋಡಿ ಮೂರನೇದಾಯ್ತದ ನೋಡಿ, ಹಂಡ್ರೆಡ್ ಟೆನ್ ಡಿವೈಡ್ ಬೈ ಹಂಡ್ರೆಡ್ ಮೀನ್ಸ್ ಟಿ ಟು ಡಿವೈಡ್ ಬೈ ಟಿ ಒನ್. ಹೌ ಮಚ್? ಟೆನ್ ಡಿವೈಡ್ ಬೈ ಹಂಡ್ರೆಡ್ ಮೀನ್ಸ್ ಒನ್ ಬೈ ಟೆನ್.
Next, 1 divided by 10. T3 divided by 2 means 1 by 10. 1 by 10 constant is constant. That's why we have to do this. Okay. This is the same thing. This is the 10 divided by 5, 2. 15 divided by 10. Constant change is the same. 10 divided by 5 is 2. But 15 divided by 10 is 3 by 2. Ratio change is the same. This is 2 by 1, this is 3 by 2, the ratio change is the same. This is the same. This is the same. Second term, first term divided by the ratio constant. That means the term and its preceding term, their ratio always constant. That is called as geometric progression. See that 4 divided by 2, 2, 2, 8 divided by 4, 2. In the first example, in the third example, their ratio is constant. Term and its preceding term always constant. That is called as geometric progression. See, geometric progression simply it is noted as GP. See, there is the formula for nth term. Means general formula for geometric progression is Tn equal to A into R to the power of n minus 1. A and modern for the first term T1 and T1 or both A no. R and the ratio A divided by 4, 2 or 2 ratio 1 to N and number out number is 1, 2, 3, 4, 5, 6. Just numbers it. How can I buy N in system? For a one para, one T1, one para, T2, one para. Yan other, Yan angle says that T1, T2, T3, T4, T5. The general formula for geometric progressions. But the standard form of geometric progression is AR square, AR cube, and so on, AR to the power of N minus 1. Now, standard form of the geometric progression is IT. Now, AP is already in the A, A plus D, A plus 2D, A plus 3D, one A plus N minus 1 into D. This is Samantra Sredi, Samane Pada, this is Gunotra Sredi, Samane Rupa, sorry. ಇದು ಸಾಮಾನ್ಯ ರೂಪ ಅಥವಾ ಸಾಮಾನ್ಯ ರೂಪ ಅಂತ ಇದು ಯಾವುದರ ಸಾಮಾನ್ಯ ರೂಪ ಅಂದ್ರೆ ಸಮಾಂತರ ಶ್ರೇಣಿಯ ಸಾಮಾನ್ಯ ರೂಪ ಇದು ಗುಣೋತ್ತರ ಶ್ರೇಣಿಯ ಸಾಮಾನ್ಯ ರೂಪ ಓಕೆ ನೆಕ್ಸ್ಟ್ ನಾವು ಓಕೆ ಗೆಳೆಯರೇ ಇವಾಗ ನಾವು ಕೊನೆಯ ಕಾನ್ಸೆಪ್ಟ್ ಹಾರ್ಮೋನಿಕ್ ಪ್ರೋಗ್ರೆಷನ್ ಬಗ್ಗೆ ಡಿಸ್ಕಸ್ ಮಾಡೋಣ ಹಾರ್ಮೋನಿಕ್ ಪ್ರೋಗ್ರೆಷನ್ ಸಿಂಪ್ಲಿ ಎಕ್ಸ್ಪ್ಲೇನ್ ಕರೆತಾರೆ ಎಕ್ಸ್ಪ್ಲೇನ್ ಅಂದ್ರೆ ಹಾರ್ಮೋನಿಕ್ ಪ್ರೋಗ್ರೆಷನ್ ಅಂತ ನಾವು ಕರಿಬಹುದು ಕನ್ನಡದಲ್ಲಿ ಇದಕ್ಕೆ ಹರಾತ್ಮಕ ಶ್ರೇಣಿ ಅಂತ ಕರಿತೀವಿ ಅಂತ ಹರಾತ್ಮಕ ಶ್ರೇಣಿ ಅಂತ ಕರಿತೀವಿ ಇವಾಗ ಹರಾತ್ಮಕ ಶ್ರೇಣಿ ಅಂದ್ರೆ ಏನು ಅನ್ನೋದ್ರ ಬಗ್ಗೆ ನಾವು ಡಿಸ್ಕಸ್ ಮಾಡೋಣ ಭಾಳ ಸಿಂಪಲ್ ಆಗಿತ್ತು ಹರಾತ್ಮಕ ಶ್ರೇಣಿ ಯಾರಿಗೆ ಸಮಾಂತರ ಶ್ರೇಣಿ ಬರ್ತಾವ ಅವ್ರಿಗೆ ಹರಾತ್ಮಕ ಶ್ರೇಣಿ ಈಸಿಯಾಗಿ ನಾವು ಕ್ಯಾಲ್ಕುಲೇಟ್ ಮಾಡ್ಬೋದು ಹೇಗಂದ್ರೆ ದ ರೆಸಿಪ್ರೋಕಲ್ ಆಫ್ ಎ ಪಿ ಇಸ್ ಕಾಲ್ಡ್ ಆಸ್ ಎಸ್ ಪಿ ಅಂದರೆ ಸಮಾಂತರ ಶ್ರೇಣಿಯ ವೃತ್ಕ್ರಮವೇ ಹರಾತ್ಮಕ ಶ್ರೇಣಿ ಇರ್ತದೆ ಅಂದರೆ ಸಮಾಂತರ ಶ್ರೇಣಿಯ ಪದಗಳ ವೃತ್ಕ್ರಮಗಳು ನೋಡಿ 2, 4, 6, 8, 10 ನಾವು ಇದರಲ್ಲಿ ಆಲ್ರೆಡಿ ಎಕ್ಸಾಂಪಲ್ ಡಿಸ್ಕಸ್ ಮಾಡಿದ್ವಿ ಅಂದರೆ ಅದ್ರ ಡಿಫ್ರೆನ್ಸ್ ಕಾನ್ಸ್ಟೆಂಟ್ ಇತ್ತು ಅದಕ್ಕೆ ಸಮಾಂತರ ಶ್ರೇಣಿ ಅಂತೇಳಿ ಅದೇ ನಾವು ರೆಸಿಪ್ರೋಕಲ್ದಾಗ 1/4 1/2 1/4 1/6 1/8 1/10 ಈ ರೀತಿ ಬರೆದಾಗ ಇದಕ್ಕಂತ ಹರಾತ್ಮಕ ಶ್ರೇಣಿ ಇರ್ತೀವಿ ಅಂದರೆ ಮ್ಯಾಲ 1 ಇರ್ತದೆ ಅಂದರೆ ವೃತ್ಕ್ರಮ ಅಂತ ವೃತ್ಕ್ರಮ ಅಂತ ಇರ್ತಲ್ಲ ವೃತ್ಕ್ರಮ ಅಂತ ಅಂದರೆ ನೋಡಿ ಇಲ್ಲಿ ಡಿಫ್ರೆನ್ಸ್ ಕಾನ್ಸೆಪ್ಟ್ ಅಂದ್ರೆ ನಾವು ಮೊದಲಿಗೆ ನಾವು ಕೊಟ್ಟ ಎಕ್ಸಾಂಪಲ್ ಸಮಾಂತರ ಶ್ರೇಣಿ ಆಯಿತು ಇಲ್ಲೋ ಟೆಸ್ಟ್ ಮಾಡಿ ಸಪೋಸ್ ಸಮಾಂತರ ಶ್ರೇಣಿ ಆಯಿತು ಅಂದ್ರೆ ಅದು ಡೆಫಿನೆಟ್ ಆಗಿ ಹರಾತ್ಮಕ ಶ್ರೇಣಿ ಆಗಿರ್ತದೆ ನೋಡಿ 4 - 2 - 6 - 4 - 2 - 8 - 6 - 10 - 8 ಅದರ ಡಿಫ್ರೆನ್ಸ್ ಏನೈತಿ ಕಾನ್ಸ್ಟೆಂಟ್ ಐತೆ ನೋಡಿ ಡಿ ಎಷ್ಟೈತಿ 2 ಐತಿ ಅಲ್ಲ ದ ಟರ್ಮ್ ಆ್ಯಂಡ್ ಇಸ್ ಪ್ರಿಸೀಡಿಂಗ್ ಟರ್ಮ್ ಆಲ್ ದ ಟರ್ಮ್ ಆ್ಯಂಡ್ ದೇರ್ ಪ್ರಿಸೀಡಿಂಗ್ ಟರ್ಮ್ ದೇರ್ ಡಿಫ್ರೆನ್ಸ್ ಇಸ್ ಆಲ್ವೇಸ್ ಕಾನ್ಸ್ಟೆಂಟ್ ಇಟ್ ಕ್ಯಾನ್ ಬಿ ರಿಟನ್ ಇನ್ ದ ಫಾರ್ಮ್ ಆಫ್ ರೆಸಿಪ್ರೋಕಲ್ಸ್ ದಟ್ ಇಸ್ ಕಾಲ್ಡ್ ಆಸ್ ಹಾರ್ಮೋನಿಕ್ ಪ್ರೋಗ್ರೆಷನ್ಸ್ ಅಂದರೆ ಸಮಾಂತರ ಶ್ರೇಣಿ ಇದು ರೆಸಿಪ್ರೋಕಲ್ ಅಂತ ಬರ್ಬಿಟ್ಟೆ ಅಂದ್ರೆ ಅದು ಹಾರ್ಮೋನಿಕ್ ಪ್ರೋಗ್ರೆಷನ್ ಆಗಿರ್ಬೋದು ನೋಡಿ ನೆಕ್ಸ್ಟ್ ಎಕ್ಸಾಂಪಲ್ 10 - 5, 15 - 10, 20 - 15, 25 - 20 ಎಲ್ಲ ತಲೆ ಕಾನ್ಸ್ಟೆಂಟ್ ಎಷ್ಟು ಐತಿ ಅಂದರೆ 5 ಐತಿ ಡಿಫ್ರೆನ್ಸ್ 5 ಐತಿ ಇದಕ್ಕೆ ನಾವು ಫಸ್ಟ್ ಎಕ್ಸಾಂಪಲ್ ಸೆಕೆಂಡ್ ಎಕ್ಸಾಂಪಲ್ ಅಂತ ನಾವು ಏನಂತೀವಿ ಅಂದರೆ ಹರಾತ್ಮಕ ಶ್ರೇಣಿ ಅಂತೀವಿ ಹರಾತ್ಮಕ ಶ್ರೇಣಿಯ
ಸಾಮಾನ್ಯ ಪದಕ್ಕೆ ನೀಡಬೇಕಾದ್ರೆ ಫಾರ್ಮುಲೆ ಬರ್ತೀವಂದ್ರೆ ಟಿ ಎಲ್ ಈಕ್ವಲ್ ಟು 1/(a+n-1)). ಸೇಮ್ ಸಮಾಂತರ ಸಿಡಿ ಎಲ್ಲ ಪದಗಳು ಕಂಡುಹಿಡಬೇಕು. ಹರಪ್ಪನ ಸಿಡಿ ಎಕ್ಸಾಂಪಲ್ ಬಂದರೆ ಅದೇ ರೆಸಿಪ್ರೋಕಲ್ ಅಲ್ಲಿ ಇಟ್ಟರೆ ಅದು ಹರಪ್ಪನ ಸಿಡಿ ಆಗಿರ್ತದೆ. ಓಕೆ, ಈಗ ನಾವು ಓಕೆ ಫ್ರೆಂಡ್ಸ್, ಇಲ್ಲಿವರೆಗೆ ನಾವು ಸೇಡಿ ಅಂದ್ರೇನು, ಶ್ರೇಣಿ ಅಂದ್ರೇನು, ಸಮಾಂತರ ಸೇಡಿ ಅಂದ್ರೇನು, ಗುಣೋತ್ತರ ಸೇಡಿ ಅಂದ್ರೇನು, ಹರಾತ್ಮಕ ಸೇಡಿ ಅಂದ್ರೇನು, ಅವುಗಳ ಪದಗಳು ಹೆಂಗೆ ಕಂಡುಹಿಡಿಬೇಕು, ಮತ್ತು ಜನರಲ್ ಫಾರ್ಮ್ ಯಾವುವ ನೋಡಿ. ಪದಗಳು ಯಾವಿದ್ದು ಅಂದ್ರೆ ಸಮಾಂತರ ಸೇಡಿಯ ಪದ ಕಂಡುಹಿಡಬೇಕಾದ್ರೆ a+n-1 ಇಟ್ಟಿದ್ದು ಭಾಳ ಇಂಪಾರ್ಟೆಂಟ್. ಎಕ್ಸಾಮ್ನಲ್ಲಿ ಇವೇ ಕೇಳ್ತಾನೆ, ಡೆಫಿನೇಷನ್ ಅಂತೂ ಎಕ್ಸಾಮ್ ಕೇಳೋಕೆ ಹೋಗಲ್ಲ, ಇವು ಬಗ್ಗೆ ಪ್ರಾಬ್ಲಮ್ ಕೇಳ್ತಾನೆ ಎಕ್ಸಾಮ್ದಾಗ. ಇದು ಫಾರ್ಮುಲಾ ಬಂತು ಅಂದ್ರೆ ಆರಾಮಾಗಿ ಎ ವ್ಯಾಲ್ಯೂ ಡಿ ವ್ಯಾಲ್ಯೂ ಕೊಟ್ಟಿರ್ತಾನೆ, ಎನ್ ಬೇಕು ಕಂಡುಹಿಡಬೇಕು. ಕೆಲವೊಂದ್ಸಲ ಏನಪ್ಪ ಅಂದ್ರೆ a, d, n ಕಂಡು ಕೊಟ್ಟಿರ್ತಾನೆ, ಟಿ ಎಲ್ ಕಂಡುಹಿಡ್ಬೇಕಾದ್ರೆ ಲಾಸ್ಟ್ ಪದ ಅಂತ ಹೇಳ್ತಾನೆ ಕನ್ಫ್ಯೂಷನ್ ಮಾಡಕಂಡಿದ್ದು, ಅಥವಾ ಎನ್ನೇ ಪದ ಕಂಡುಹಿಡಿ ಅಂತ ಹೇಳ್ತಾನೆ. ಅದ್ರ ಬಗ್ಗೆ ನಾವು ಪ್ರಾಬ್ಲಮ್ ಡಿಸ್ಕಸ್ ಮಾಡೋಣ. ನಂತರ ಇದು ಎ ಪಿ, ಇದು ಜನರಲ್ ಟರ್ಮ್ ಕಂಡುಹಿಡಿಯಂಥ ಫಾರ್ಮುಲಾ ಐತಿ. ನೆಕ್ಸ್ಟ್ ಜಾಮೆಟ್ರಿಕ್ ಪ್ರೋಗ್ರೆಷನ್ ಜನರಲ್ ಟರ್ಮ್ ಕಂಡುಹಿಡಿಯಂಥ ಪ್ರಾಬ್ಲಮ್ ನೋಡೋಣ. ಅದಕ್ಕೆ ಮೊದಲೇ ನಾವು ಫಾರ್ಮುಲಾ ಬರ್ಬಿಡ್ತೀನಿ. tn = a(r)n-1. ಇದು ಜಾಮೆಟ್ರಿಕ್ ಪ್ರೋಗ್ರೆಷನ್ ಸಂಬಂಧಪಟ್ಟಂಥ ಪ್ರಾಬ್ಲಮ್, ಇದು ಎ ಪಿ ಆರ್ಥಮೆಟಿಕ್ ಪ್ರೋಗ್ರೆಷನ್ ಸಂಬಂಧಪಟ್ಟಂಥ ಪ್ರಾಬ್ಲಮ್ ಅಂತ ಹೇಳ್ಬೋದು ನಾವು. ಇದಕ್ಕೆ ಸಮಾಂತರ ಸೇಡಿಯ ಎನ್ನೇ ಪದ ಪದಕ್ಕೆ ನೀಡಿದಂಥ ಫಾರ್ಮುಲಾ ಐತಿ. ಇದು ಗುಣೋತ್ತರ ಸೇಡಿಯ ಎನ್ನೇ ಪದಕ್ಕೆ ನೀಡಿದಂಥ ಫಾರ್ಮುಲಾ ಐತಿ. ಈಗ ಕೊನೆಯದಾಗಿ ನಾವು ಹರಪ್ಪಗ ಸೇಡಿಯ ಮನೆಯ ಪದಕ್ಕೆ ನೀಡಂಥ ಪದಗಳ ಕಂಡಿಡಂಥ ಫಾರ್ಮುಲಾ ಬರ್ತೀವಿ ನಾವು. tn = a+n-1 1/(n-1)) ಬರ್ಬಿಟ್ಟಿವಿ ಅಂದ್ರೆ ಅದು ಹರಪ್ಪಗ ಸೇಡಿಗೆ ಸಂಬಂಧಪಟ್ಟಿರ್ತದೆ. ಇದು ಇದು ಗುಣೋತ್ತರ ಸೇಡಿಗೆ ಸಂಬಂಧಪಟ್ಟಿರ್ತದೆ, ಇದು ಸಮಾಂತರ ಸೇಡಿಗೆ ಸಂಬಂಧಪಟ್ಟಿರ್ತದೆ. ಇಲ್ಲಿ ಎ ವೇಲೆ ಡಿ ವೇಲೆ ಕಂಡುಹಿಡ್ಬೋದು, ಇಲ್ಲಿ ಎ ವೇಲೆ ಆರ್ ವೇಲೆ. ಆರ್ ವೇಲೆ ಮೀನ್ಸ್ ದಟ್ ಈಸ್ ರೇಷಿಯೋ, ಅನುಪಾತ ಕಂಡುಹಿಡ್ಬೋದು. ಇಲ್ಲಿ ನಾವು ಎ ಮತ್ತು ಡಿ ಸೇಮ್, ಬಟ್ ಅದು ಹರಪ್ಪಗ ಸೇಡಿಯ ನೆನಪದ ಕಂಡುಹಿಡಿ ಅಂತ ಎಕ್ಸಾಮ್ನಲ್ಲಿ ಕೇಳ್ತಾನೆ. ಇವೆಲ್ಲ ಏನಪ್ಪ ಅಂದ್ರೆ ಪದಗಳಿಗೆ ಸಂಬಂಧಪಟ್ಟಂಥ ಫಾರ್ಮುಲಾಗಳು. ಇವಾಗ ನಾವು ಪದಗಳು ಅಷ್ಟೇ ಅನ್ನೋದ್ರ ಬಗ್ಗೆ ಪ್ರಾಬ್ಲಮ್ಗಳು ಮಾಡೋಣ ನಂತರ. ಅದಕ್ಕೆ ಬಿಫೋರ್ ಏನೋ ಡಿಸ್ಕಸ್ ಮಾಡೋಣ ಅಂದ್ರೆ ಮತ್ತೆ ಕಂಡುಹಿಡಿಬೇಕು ಅನ್ನೋ ಫಾರ್ಮುಲಾ ಕಂಡುಹಿಡಿದು ಅಂದ್ರೆ ಈಗಾಗಲೇ ನಾವು ಡಿಸ್ಕಸ್ ಮಾಡಿದ್ರೆ ಸಿರೀಸ್ ಅಂತ. ಅದಕ್ಕೆ ನಾವು ಏನಂತೀವಿ ಎಸ್ ಎನ್ ಅಂತೀವಿ. ಎಸ್ ಎನ್ ಇಸ್ ಸಮ್ ಆಫ್ ಎನ್ ಟರ್ಮ್ಸ್. ನೋಡಿ, ಮೊದಲಿಗೆ ಸಮ್ ಆಫ್ ಎನ್ ಟರ್ಮ್ಸ್ ಸಮಾಂತರ ಸಡಿಯಲ್ಲಿ ಯಾವ ಫಾರ್ಮುಲಾ ಅದ ಅಂತ ಡಿಸ್ಕಸ್ ಮಾಡೋದ್ರಿ. ಅದು ಎಸ್ ಎನ್ ಅಂದರೆ ಅಂದ್ರೇನು, ಪದಗಳು ಬರೆದ್ರೆ ಹೀಗೆ ಯಾವ ರೀತಿ ಅಂದ್ರೆ ಈಗ 2, 4, 6, 8, 10 ಇತ್ತು. ಈ ಪದಗಳ ಇಲ್ಲಿವರೆಗಿನ ಪದಗಳು ನಾವು ಕಂಡುಹಿಡಬೇಕಾಗತ್ತೆ. ಅದ್ರೇನು 2+4, 6, 6+6, 12, 4+8, 20, 20+10, 30, 6, 12, 20, 30 ಈ ರೀತಿ ಕ್ಯಾಲ್ಕುಲೇಷನ್ ಮಾಡಿ ಬರೋದಕ್ಕಿಂತ ಸಣ್ಣ ಸಣ್ಣ ನಂಬರ್ದ ನಾವು ಇಸಿಲಿ ಕ್ಯಾಲ್ಕುಲೇಟ್ ಮಾಡ್ಬೋದು. ಬಟ್ 2+4+6+8+10+99 ಟರ್ಮ್ಸ್ ಕಂಡುಹಿಡಬೇಕು ಅಂದಾಗ ನಾವು ಭಾಳಷ್ಟು ಸಫರ್ ಆಗಬೇಕಾಗ್ತದೆ. ಅದಕ್ಕೆ ಮಾಡಬೇಕಾದ್ರೆ ಟೈಮ್ನು ಭಾಳ ಬೇಕಾಗ್ತದೆ. ಆದರೆ ಈ ಫಾರ್ಮುಲಾ ಎಸ್ ಎನ್ ಫಾರ್ಮುಲಾ ಕಂಡುಹಿಡಿದ್ರೆ ಅಂದರೆ ವಿದಿನ್ ಫ್ರ್ಯಾಕ್ಷನ್ನೇ ನಾವು ಅದರ ಆನ್ಸರ್ಗಳು ಕಂಡುಹಿಡ್ಬೋದು. ಅಂದರೆ 1 ಮಿನಿಟ್ ಒಳಗಾಗಿ ಆನ್ಸರ್ ಕಂಡುಹಿಡಬೇಕಾಗಿರ್ತದೆ. ಎಕ್ಸಾಮ್ನಲ್ಲಿ ಟೈಮ್ನು ಕಡಿಮೆ ಇರ್ತದೆ. ಹಾಗಾಗಿ ನಾವು ಎಸ್ ಎನ್ ಕಂಡುಹಿಡಬೇಕಾದ್ರೆ ಫಾರ್ಮುಲಾಗಳು ಏನು ಮಾಡಬೇಕು, ಅವ್ಕೆ ಯಾವ ಟ್ರಿಕ್ಸ್ ಯೂಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಡಿಸ್ಕಸ್ ಮಾಡ್ತೀವಿ. ನೋಡಿ, ಈಗ ಮೊದಲಿಗೆ ಸಮಾಂತರ ಸಡಿಯ ಮಾತ್ರ ಕಂಡುಹಿಡಬೇಕಾದ್ರೆ ಫಾರ್ಮುಲಾ ಐತಿ, ಎರಡು ಫಾರ್ಮುಲಾ ಐತೆ. ಅದ್ರಾಗ ಒಂದೇದು SN = (n/2)(2a+n-1)(d). ನಂತರದ ಫಾರ್ಮುಲಾ ಏನಪ್ಪ ಅಂದರೆ (n/2)(a+n). ಇವಾಗ ನೋಡ್ರಿ, ಎರಡೂ ಸಮಾಂತರ ಸೇಡಿಗೆ ಪದಗಳ ಮತ್ತೆ ಕಂಡಿಡೋ ಸೂತ್ರ ಐತಿ. SN = (n/2)(2a+n-1)(d). (n/2)(a+n) ಇವೆರಡು ಯಾವುದಕ್ಕೆ ಸಂಬಂಧಪಟ್ಟಿವಿ ಅಂದ್ರೆ ಸಮಾಂತರ ಸೇಡಿಯ ಮತ್ತೆ ಕಂಡಿಡೋ ಸೂತ್ರ ಅದ. ಎಸ್ಎನ್ ಅಂದ್ರೆ ಸಮ್ ಆಫ್ ಎನ್ ಟರ್ಮ್ಸ್, ಒಟ್ಟು ಪದಗಳ ಮತ್ತೆ ಕಂಡಿಡಬೇಕಾದ್ರೆ. ಈಗ ಇದು ಯಾವಾಗ ಯೂಸ್ ಮಾಡಬೇಕು, ಇದು ಯಾವಾಗ ಯೂಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ನೋಡ್ರಿ, ಯಾವಾಗ ಎ ವ್ಯಾಲ್ಯೂವ ಡಿ ವ್ಯಾಲ್ಯೂವ ಎನ್ ವ್ಯಾಲ್ಯೂ ಕೊಟ್ಟಿದ್ದಿತ್ತು ಅಂದ್ರೆ ಇದು ಈಸಿಯಾಗಿ ಕ್ಯಾಲ್ಕುಲೇಟ್ ಮಾಡ್ಬೋದು. ಇಲ್ಲಿ ನೋಡ್ರಿ, ಇಲ್ಲಿ ಎ ವ್ಯಾಲ್ಯೂವ ಎನ್ ವ್ಯಾಲ್ಯೂ ಕೊಟ್ಟಾಗ SN ಈಸಿಲಿ ಕ್ಯಾಲ್ಕುಲೇಟ್ ಮಾಡ್ಬೋದು. ಅಂದರೆ ನಾವು ಕೆಲವೊಂದ್ಸಲ ಎರಡೂ ಫಾರ್ಮುಲಾ ನಮಗೆ ಪ್ರಾಬ್ಲಮ್ದಲ್ಲಿ ನಾವು ಈಸಿಲಿ ಸಾಲ್ವ್ ಮಾಡ್ಬೋದು. ಬಟ್ ನಮಗೆ ಟೈಮ್ ಸೇವ್ ಮಾಡಬೇಕಿದ್ದಾಗ ಕೆಲಸ ಕನ್ಫ್ಯೂಸ್ ಮಾಡಿದ್ವು. ಎಲ್ ಅಂದರೆ ಏನಾದರೂ TN ಕೊನೆಯ ಪದ ಕೊಟ್ಟಿದ್ದಿರ್ತಾನೆ, ಅವಾಗ ನಾವು ಸಮ್ ಆಫ್ ಎನ್ ಟರ್ಮ್ಸ್ ಹ್ಯಾಂಗ್ ಕಂಡುಹಿಡಬೇಕು ಅನ್ನೋದ್ರ ಬಗ್ಗೆ ಡಿಸ್ಕಸ್ ಮಾಡ್ತೀವಿ. ಓಕೆ, ಅದು ಸಂಬಂಧಪಟ್ಟಿದ್ದು ಕೆಲವೊಂದು ಪ್ರಾಬ್ಲಮ್ಗಳು ಡಿಸ್ಕಸ್ ಮಾಡಿದ್ವಿ. ನೆಕ್ಸ್ಟ್ ನೋಡ್ರಿ,
ಓಕೆ ಫ್ರೆಂಡ್ಸ್, ಓಕೆ ಫ್ರೆಂಡ್ಸ್, ಇವಾಗ ನಾವು ಜಿ ಪಿ ದ ಸಮ್ ಫೈಂಡ್ ಔಟ್ ಮಾಡೋಂಥ ಫಾರ್ಮುಲಾ ಡಿಸ್ಕಸ್ ಮಾಡೋದು. ಇ ಪಿ ಬಗ್ಗೆ ಇವಾಗಲೇ ಡಿಸ್ಕಸ್ ಮಾಡೀವಿ. ಇ ಪಿದಾಗ ಎರಡು ಫಾರ್ಮುಲಾ ಐತಿ, ಒಂದು ಎಸ್ ಎಲ್ ಈಕ್ವಲ್ ಟು ಎನ್ ಬೈ ಟು ಇಂಟು ಟು ಎ ಪ್ಲಸ್ ಎನ್ ಮೈನಸ್ ಒನ್ ಇಂಟು ಡಿ. ಮತ್ತೊಂದು ಫಾರ್ಮುಲಾ ಐತಿ ಅಂದ್ರೆ ಎಸ್ ಎನ್ ಈಕ್ವಲ್ ಟು ಎನ್ ಬೈ ಟು ಇಂಟು ಎ ಪ್ಲಸ್ ಎನ್ ಅಥವಾ ಎ ಪ್ಲಸ್ ಟಿ ಎನ್ ಅಂತಲೂ ಕರಿಬೋದು ನಾವು. ಇವಾಗ ನಾವು ಜಿ ಪಿದು ಎರಡು ಸಮ್ ಫಾರ್ಮುಲಾ ಅದು, ಒಂದು ಮೊದಲು ಎಸ್ ಎನ್ ಈಕ್ವಲ್ ಟು ಎ ಇಂಟು ಆರ್ ಟು ದ ಪವರ್ ಆಫ್ ಎನ್ ಮೈನಸ್ ಒನ್ ಡಿವೈಡ್ ಬೈ ಆರ್ ಮೈನಸ್ ಒನ್. ನೆಕ್ಸ್ಟ್ ಒನ್ ಇಸ್ ಎ ಇಂಟು ಒನ್ ಮೈನಸ್ ಆರ್ ಟು ದ ಪವರ್ ಆಫ್ ಎನ್ ಡಿವೈಡ್ ಬೈ ಒನ್ ಮೈನಸ್ ಆರ್. ದೀಸ್ ಟು ಆರ್ ದಿ ಸಮ್ ಆಫ್ ಎನ್ ಟರ್ಮ್ಸ್ ಇನ್ ಜಿ ಪಿ. ಸಿ, ವೆನ್ ಎವರ್ ವು ಆರ್ ಯೂಸಿಂಗ್ ದೀಸ್ ಟು ಫಾರ್ಮುಲಾ, ಸಿ ಸಪೋಸ್ ಯುವರ್ ಆರ್ ಈಸ್ ಫಸ್ಟ್ ಒನ್ ಇಸ್ ದೇರ್ ಮೈನಸ್ ಒನ್ ಇಸ್ ದೇರ್, ದಟ್ ಮೀನ್ಸ್ ವು ಆರ್ ಆಲ್ವೇಸ್ ಯೂಸಿಂಗ್ ಆರ್ ವ್ಯಾಲ್ಯೂ ಈಸ್ ಗ್ರೇಟರ್ ದೆನ್ ಒನ್ ದ ಫಸ್ಟ್ ಒನ್. ದ ಸೆಕೆಂಡ್ ಫಾರ್ಮುಲಾ ಹಿಯರ್ ವೆನ್ ಎವರ್ ರೇಷಿಯೋ ಈಸ್ ಲೆಸ್ ದೆನ್ ಒನ್ ವು ಕ್ಯಾನ್ ಯೂಸ್ ದಿಸ್ ಫಾರ್ಮುಲಾ. ಸಿ ನೋಡ್ರಿ, ಮೊದಲನೇದು ನಾವು ಯಾವಾಗ ಫಾರ್ಮುಲಾ ಯೂಸ್ ಮಾಡ್ತೀವಿ, ಎರಡನೇದು ಯಾವಾಗ ಯೂಸ್ ಮಾಡ್ತೀವಿ ಅಂದ್ರೆ ಮೊದಲನೇದಲ್ಲಿ ಆರ್ ವ್ಯಾಲ್ಯೂ ಒಂದಕ್ಕಿಂತ ಹೆಚ್ಚಿಗಿರುತ್ತೆ, ಒಂದು ಒಂದು ಬೆಲೆಗಿಂತ ಹೆಚ್ಚಿಗಿರ್ತದೆ. ಎರಡನೇ ಫಾರ್ಮುಲಾದಲ್ಲಿ ನೋಡಿ, ಎರಡನೇ ಸೂತ್ರದಲ್ಲಿ ಆರ್ ವ್ಯಾಲ್ಯೂ ಒಂದರಕ್ಕಿಂತ ಕಡಿಮೆ ಇರ್ತದೆ, ಅವಾಗ ಇವು ಎರಡು ಫಾರ್ಮುಲಾ ಯೂಸ್ ಮಾಡ್ತೀವಿ. ಇನ್ನೊಂದು ಫಾರ್ಮುಲಾ ಬರ್ತದೆ ಎಸ್ ಇನ್ಫಿನಿಟಿ ಇರ್ತದೆ, ಅದು ನೆಕ್ಸ್ಟ್ ಬರೋಂಥ ಕ್ಲಾಸ್ ನಾವು ಡಿಸ್ಕಸ್ ಮಾಡೀನಿ. ಇವಾಗ ಸರ್, ನೀವು ಎ ಪಿ ಮತ್ತು ಜಿ ಪಿ ಎರಡು ಸಮ್ ಹೇಳಿರಿ, ಎಸ್ ಪಿ ಸಮ್ ಹೇಳಿಲ್ಲ ಅಂತಂದ್ರಿ, ಎಸ್ ಪಿ ಅದ್ರ ಸಮ್ ಇರಲ್ಲ ಅದಕ್ಕೆ ಬಂದಾಗ. ಹಾಗಾಗಿ ಎ ಪಿ ಏನೈತಿ ಅದರದ್ದೇ ಸೇಮ್ ರೆಸಿಪ್ರೋಕಲ್ ಮಾಡ್ತೀವಿ. ಎಸ್ ಪಿದಾಗ ಎ ಪಿ ಮತ್ತು ಜಿ ಪಿ ಎರಡು ಸಮ್ ಫೈಂಡ್ ಮಾಡ್ತೀವಿ ಅಂದರೆ ಎಕ್ಸಾಮ್ದಾಗ ಇವು ಕೆಲಸ ಅದು ತುಂಬ ಭಾಳ ಇರ್ತವೆ. ಅದಕ್ಕೆ ಸಂಬಂಧಪಟ್ಟ ಫಾರ್ಮುಲಾಗಳು ನೆಕ್ಸ್ಟ್ ಕ್ಲಾಸ್ದಾಗ ಡಿಸ್ಕಸ್ ಮಾಡಿರಿ. ಓಕೆ.